ಮಗ ನಿಖಿಲ್ ಗೆಲುವಿಗಾಗಿ ಅಮ್ಮ ಅನಿತಾ ಕುಮಾರಸ್ವಾಮಿ ದೇವಸ್ಥಾನ ಸುತ್ತುತ್ತಿದ್ರೆ ಇತ್ತ ತಂದೆ ಸಿಎಂ ಕುಮಾರಸ್ವಾಮಿ ಕಾಲಿಗೆ ಚಕ್ರ ಕಟ್ಕೊಂಡು ಮಂಡ್ಯ ಸುತ್ತುತ್ತಿದ್ದಾರೆ. ಯಾರು ಏನ್ ಮಾಡಿದ್ರು ಜನ ನಮ್ಮನ್ನೇ ಗೆಲ್ಸೋದು, ಅಭಿವೃದ್ಧಿಗೆ ಜೈ ಅನ್ನೋದು ಅಂತ ಬಾಯಲ್ಲಿ ಹೇಳ್ತಾ ಇದ್ರು. ಒಳಗೊಳಗೆ ಮೇಲಿಂದ ಮೇಲೆ ಸಿಕ್ತಿರೋ ಸಮೀಕ್ಷೆಗಳಿಂದ ಆತಂಕಗೊಂಡಿದ್ದಾರೆ. ಇದೇ ಕಾರಣಕ್ಕಾಗಿ ಈಗ ಸುಮಲತಾ ಮೇಲೆ ಮತ್ತೆ ಹರಿಹಾಯ್ದಿದ್ದಾರೆ. ಮತ್ತೊಂದು ಕಡೆ ಮೋದಿ ಬೆಂಬಲದಿಂದ ಸುಮಮ್ಮನಿಗೆ ಆಗ್ತಿರೋ ಡ್ಯಾಮೇಜ್ ತಪ್ಪಿಸೋಕೆ ಇವತ್ತು ದಚ್ಚುಬಾಯ್ ಮುಸ್ಲಿಂ ಕೇರಿಯಲ್ಲಿ ಸಲಾಂ ವಲೈಕುಂ ಅಂದಿದ್ದಾರೆ. ಅಂಬಿ ಇದ್ದಾಗ ಜನರ ಗೋಳು ಕೇಳಿರ್ಲಿಲ್ಲ, ಸಿಎಂ ಟಾಂಗ್. ಸಲಾಂ ಅಲೈಕುಂ ವರ್ಕೌಟ್ ಆಗುತ್ತಾ, ಚಾಲೆಂಜಿಂಗ್ ಸ್ಟಾರ್ ನಯಾ ತಂತ್ರ. ಅವರಿವರ ಮಾತಿಗೆ ಕಿವಿಗೊಡ್ಬೇಡಿ, ದಚ್ಚು ಡ್ಯಾಮೇಜ್ ಕಂಟ್ರೋಲ. ಏನಾದ್ರೂ ಸರಿನೆ, ಮಗನ ಗೆಲ್ಲಿಸೋ ಹಠಕ್ಕೆ ಬಿದ್ದಿರೋ ಸಿಎಂ ಕಳೆದ ರಾತ್ರಿಯಿಂದ ಕಾಲಿಗೆ ಚಕ್ರ ಕಟ್ಟಿಕೊಂಡವರಂತೆ ಮಂಡ್ಯದಲ್ಲಿ ಚುನಾವಣಾ ಪ್ರಚಾರ ಕೈಗೊಂಡಿದ್ದಾರೆ. ಹೋದಲ್ಲೆಲ್ಲ ಅಭಿವೃದ್ಧಿಗೆ ಮತ ಕೊಡಿ ಅಂತ ಕೇಳ್ತಾ ಇದ್ದಾರೆ, ಜೊತೆಗೆ ಮಗನನ್ನ ಗೆಲ್ಲಿಸಿ ಅಂತಾನೂ ಕೇಳ್ಕೊಡ್ತಿದ್ದಾರೆ. ಇದರ ಮಧ್ಯೆ ಸುಮಲತಾಗೂ ಕೌಂಟರ್ ಕೊಡ್ತಾಲೇ ಸಾಗಿದ್ದಾರೆ. ಒಂದು ಕಡೆ ಜೆಡಿಎಸ್ ಅಭ್ಯರ್ಥಿ ಪರ ಅಲೆ ಇದೆ ಅನ್ನೋ ಸಿಎಂ, ಮತ್ತೊಂದು ಕಡೆ ಸುಮಲತಾ ವಿರುದ್ಧ ಸಿಡಿದು ಬೀಳ್ತಿದ್ದಾರೆ. ಮಂಡ್ಯ ಜಿಲ್ಲೆಯಲ್ಲೇ ಜೆಡಿಎಸ್ ಪಕ್ಷದ ಅಭ್ಯರ್ಥಿಯ ಪರವಾದ ಅಲೆ ಇದೆ. ನನಗೆ ಯಾವುದೇ ರೀತಿಯ ಆತಂಕಗಳು ಇಲ್ಲ. ಮಂಡ್ಯ ಜಿಲ್ಲೆ ಜನತೆ ಈಗಾಗಲೇ ತೀರ್ಮಾನ ಮಾಡಿದ್ದಾರೆ. ನಿಖಿಲ್ ಕುಮಾರಸ್ವಾಮಿ ಅವರನ್ನು ಆಯ್ಕೆ ಮಾಡಿ ಅಭಿವೃದ್ಧಿಗೆ ಒಂದು ಚಾಲನೆಯನ್ನು ಕೊಡ್ತಕ್ಕಂಥ ದೃಷ್ಟಿಯಿಂದ ಇವತ್ತು ಈ ಒಂದು ಅವಕಾಶವನ್ನು ಉಪಯೋಗ ಮಾಡ್ಕೋಬೇಕು ಅಂತಕ್ಕಂಥ ನಿರ್ಧಾರದಲ್ಲಿ ಜನತೆ ಇದ್ದಾರೆ. ಇಂದು ಕೂಡ ಸುಮಲತಾ ವಿರುದ್ಧ ಹರಿಹಾಯ್ದ ಸಿಎಂ ಮಗನಿಗೆ ಮಂಡ್ಯ ಅಭಿವೃದ್ಧಿ ಬಗ್ಗೆ ಸವಾಲು ಹಾಕೋ ಅವರು ಏನ್ ಚರ್ಚೆ ಮಾಡ್ತಾರೆ, ಅಭಿವೃದ್ಧಿ ಬಗ್ಗೆ ಅವ್ರಿಗೇನ್ ಗೊತ್ತಿದೆ, ಅಂಬಿ ಇದ್ದಾಗ ಅವರೇನ್ ಮಂಡ್ಯ ಜನರ ಕಷ್ಟ ಸುಖ ಆಲಿಸಿದ್ರ, ಅಷ್ಟಕ್ಕೂ ಅವ್ರಿಗೆ ನಮ್ಮ ಒಬ್ಬ ಸಾಮಾನ್ಯ ಕಾರ್ಯಕರ್ತನ ಜೊತೆ ಚರ್ಚೆ ಮಾಡೋದಕ್ಕೂ ಅವರಿಗೆ ಶಕ್ತಿ ಇಲ್ಲ, ಅವ್ರೇನ್ ಅಭಿವೃದ್ಧಿ ಬಗ್ಗೆ ಮಾತನಾಡ್ತಾರೆ ಅಂತ ಸವಾಲು ಹಾಕಿದ್ದಾರೆ. ಯಾವ ಅಭಿವೃದ್ಧಿ ಚರ್ಚೆ ಮಾಡ್ತಾರೆ? ಅವ್ರಿಗೆ ಹೇಳಲಿಕ್ಕೆ ಬಯಸ್ತೇನೆ, ನನ್ನ ಪಕ್ಷದ ಒಬ್ಬ ಸಾಮಾನ್ಯ ಕಾರ್ಯಕರ್ತನ ಜೊತೆ ಚರ್ಚೆ ಮಾಡಲಿಕ್ಕೂ ಅವ್ರ ಕೈಯಲ್ಲಿ ಶಕ್ತಿ ಇಲ್ಲ. ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡೋದಾದರೆ ರಾಜ್ಯದ ಒಂದು ಕಡೆ ಇರಲಿ, ಮಂಡ್ಯ ಜಿಲ್ಲೆಗೆ ಇವತ್ತು ದೇವೇಗೌಡರ ಕುಟುಂಬ ಕೊಟ್ಟಿರ್ತಕ್ಕಂಥ ಕೊಡುಗೆ ಏನಿದೆ ಅಭಿವೃದ್ಧಿಗೆ, ಆ ಅಭಿವೃದ್ಧಿಯ ಬಗ್ಗೆ ಚರ್ಚೆ ಮಾಡ್ತಾರೋ, ಇನ್ಯಾರ ಬಗ್ಗೆ ಚರ್ಚೆ ಮಾಡ್ತಾರೆ? ಇವರು ಸುಮಲತಾ ಅವರದ್ದು ಏನಿದೆ ಅಭಿವೃದ್ಧಿ, ಏನು ಅಭಿವೃದ್ಧಿ ಮಾಡಿದ್ದಾರೆ ಇಲ್ಲಿ? ಯಾರಾದರೂ ಜನಗಳ ಕಷ್ಟ ಸುಖ ನೋಡಿದ್ದಾರ? ಹೋಗಲೇ ಅಂಬರೀಷ್ ಅವರು ಎಂ ಪಿ ಇದ್ದಾಗ ಮಂತ್ರಿಗಳಿದ್ದಾಗ ಜನಗಳ ಕಷ್ಟ ಸುಖ ನೋಡ್ಲಿಕ್ಕಾದ್ರೆ ಹೋಗಲಿ, ಅವ್ರೇನು ಅಂಬರೀಷ್ ಅವರು ಬಿಡುವಿಲ್ಲ ಸಮಯಗಳಿರ್ಬೋದು, ಅಂಥ ಟೈಮಲ್ಲಾದರೂ ಯಾರಾದರೂ ಈ ಭಾಗದ ಜನರ ಕಷ್ಟ ಸುಖ ಕೇಳಿದ್ದಾರೆ? ಇವರಿಂದ ಅಭಿವೃದ್ಧಿ, ಇವರಿಂದ ಕಲಿಬೇಕಾದ ಅವಶ್ಯಕತೆ ಇಲ್ಲ ನಮಗೆ. ಬನ್ನಿ, ಬುಧವಾರವಷ್ಟೇ ಸುಮಲತಾ ನಿಖಿಲ್ಗೆ ಮಂಡ್ಯ ಅಭಿವೃದ್ಧಿ ವಿಚಾರದ ಬಗ್ಗೆ ಚರ್ಚೆ ಮಾಡೋದಕ್ಕೆ ತಾವು ರೆಡಿ ಇರೋದಾಗಿ ಸವಾಲು ಹಾಕಿದ್ರು. ಈ ಬಗ್ಗೆ ಮೊದಲಿಗೆ ನಿಖಿಲ್ಲೇ ಸವಾಲು ಹಾಕಿದ್ರು, ಆದ್ರೆ ಸುಮಲತಾ ಓಪನ್ ಚಾಲೆಂಜ್ಗೆ ರೆಡಿ ಅಂತಿದ್ದ ಹಾಗೆ ನಿಖಿಲ್ ಟೈಮ್ ಇಲ್ಲ ಅಂತ ಜಾರ್ಕೊಂಡ್ರು. ಆದ್ರೆ ಸಿಎಂ ಮಾತ್ರ ಅವರೇನ್ ಅಭಿವೃದ್ಧಿ ಬಗ್ಗೆ ಮಾತನಾಡ್ತಾರೆ ಅಂತ ಪ್ರಶ್ನಿಸಿದ್ರು. ಅವರು ಯಶ್ ಬಗ್ಗೆ, ದರ್ಶನ್ ಬಗ್ಗೆ, ಅಂಬರೀಷ್ ಅವ್ರ ಬಗ್ಗೆ, ನನ್ನ ಬಗ್ಗೆ ಮಾತಾಡೋದು ಬಿಟ್ಟು ಅಭಿವೃದ್ಧಿ ಬಗ್ಗೆನೇ ಮಾತಾಡಿ, ನಾನು ಅದನ್ನೇ ಒಂದು ನಿನ್ನೆ ಒಂದು ಅವ್ರಿಗೆ ಇನ್ವಿಟೇಷನು ಕೊಟ್ಟಿದ್ದೀನಿ, ಎಲ್ಲಿ ಬೇಕಾದರೂ ಬನ್ನಿ, ಯಾವ ವೇದಿಕೆಯಲ್ಲಿ ಬೇಕಾದರೂ ಚರ್ಚೆ ಮಾಡೋಣ ಅಭಿವೃದ್ಧಿ ಬಗ್ಗೆ, ಮಂಡ್ಯದ ಜನ ಏನು ಸಮಸ್ಯೆಗಳಿದೆ ಅದ್ರ ಬಗ್ಗೆ ಮಾತಾಡೋಣ ಅಂತ ನಾನು ಹೇಳಿದ್ದು. ಈಗ ಅಭಿವೃದ್ಧಿನ ಬಿಟ್ಟು ಬೇರೆ ಎಲ್ಲ ಮಾತುಗಳನ್ನ ಮಾತಾಡಿದ್ದು ಅವರೇ, ಅವರ ನಾಯಕರೇ, ಅವ್ರ ಪಕ್ಷದ ಕಡೆಯವರೇ. ಏನೋ ನಾವೆಲ್ಲ ಬಡವರು, ನಮ್ಗೆ ಯೋಗ್ಯತೆ ಇರೋಲ್ಲ, ದುಡ್ಡು ನ್ಯಾಯ ಮಾಡ್ಕೋಬೇಕು, ಮಾಡ್ಕೋಣ ಬಿಡಿ. ನಾವೇನು ಎಲ್ಲ ನಮ್ಮ ಅಪ್ಪಿ ನಮ್ಮ ತಾತಿ ರಾಷ್ಟ್ರದಲ್ಲಿ ಬದುಕಿಲ್ಲ, ಯೋಗ್ಯತೆ ಬೆಳೆಸ್ಕೊಳ ಬಿಡಿ, ತಲೆಕೆಡಿಸ್ಕೊಬಿಡಿ. ನಾವು ನೀವೆಲ್ಲ ನಾನೇನು ಓಪನ್ ಚಾಲೆಂಜ್ ಏನು ಕೊಟ್ಟಿಲ್ಲಪ್ಪ, ಯಾವ ಓಪನ್ ಚಾಲೆಂಜ್ ಕೊಟ್ಟಿದ್ದೀನಿ? ನಾನು ಒಂದು ಮಾತು ಹೇಳ್ತೀನಿ, ಇವತ್ತು ನಾನು ಓಪನ್ ಚಾಲೆಂಜ್ ವೀಪನ್ ಚಾಲೆಂಜು ನನಗೆ ಇವೆಲ್ಲ ಗೊತ್ತಿಲ್ಲ. ನಾನು ಲೈವ್ ಆಗಿ ಇವತ್ತು ಗ್ರಾಮಗಳಿಗೆ ಭೇಟಿ ಕೊಟ್ಟು ಅಲ್ಲಿನ ತಂದೆ ತಾಯಂದ್ರೆ ನನಗೆ ಸಮಸ್ಯೆಗಳ ಬಗ್ಗೆ ಏನು ಮಾತಾಡ್ತಾ ಇದ್ದಾರೆ, ಇವತ್ತು ನಾನು ಐ ಆಮ್ ಆನ್ಸರಬಲ್ ಟು ದೆಮ್, ಐ ಆಮ್ ನಾಟ್ ಆನ್ಸರಬಲ್ ಟು ಎನಿವನ್ ಫಾರ್ ದಟ್ ಮ್ಯಾಟರ್. ಆಯ್ತಾ, 18ನೇ ತಾರೀಕುವರೆಗೂ ಸಮಯ ವ್ಯರ್ಥ ಮಾಡಿದೀರಾ? ದಯವಿಟ್ಟು ಪ್ರಚಾರ ಮಾಡಕ್ಕೆ ಹೇಳಿ ಹೋಗಿ, ಜನಗಳ ಪ್ರೀತಿ ವಿಶ್ವಾಸ ಸಂಪಾದನೆ ಮಾಡಕ್ಕೆ ಹೇಳಿ ಆಮೇಲೆ ಮಾತಾಡೋಣ. ಸುಮಲತಾ ವಿರುದ್ಧ ಹರಿಹಾಯೋಕೆ ಶುರುವಾದ ಸಿಎಂ ಇಲ್ಲಿಗೆ ಇದನ್ನ ನಿಲ್ಲಿಸಲಿಲ್ಲ. ಮದ್ದೂರಿನ ಗೆಜ್ಜಲಗೆರೆ ಗ್ರಾಮದಿಂದ ಪ್ರಚಾರದಲ್ಲೂ ಸುಮಲತಾ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ನಿಖಿಲ್ ಗೆಲ್ಲಿಸೋ ಕಾರಣಕ್ಕಾಗಿ ಮಂಡ್ಯದಲ್ಲಿ ಅಭಿವೃದ್ಧಿಗೆ ಚಾಲನೆ ಕೊಟ್ಟಿಲ್ಲ, ಕುತಂತ್ರದ ರಾಜಕಾರಣ ಮಾಡಿ ಅಭ್ಯಾಸವಿಲ್ಲ, ಎದುರಾಳಿಗಳ ಕೆಲಸಗಾರರಿಗೆ ಸೈಟು ಹಣ ಕೊಡ್ತಿದ್ದೀವಿ ಅಂತಾರೆ. ತಮ್ಮ ಇನ್ನೊಂದು ಮುಖ ತೋರಿಸ್ತೀವಿ ಅಂದವ್ರಿಗೆ ತಾಯಿಂದಿರು ಮತ್ತೊಂದು ಮುಖ ತೋರಿಸಲು ಹೇಳಿ ಅಂತ ಕಾಲೆಳೆದಿದ್ದಾರೆ.
ಯಾರೋ ಅವರ ಕುಟುಂಬದಲ್ಲಿ ಕೆಲಸ ಮಾಡತಕ್ಕಂತ ಹುಡುಗರುಗಳನ್ನ ನಾವು ಓಲೈಸಿ ಅವರ ಒಂದು ನಿಜವಾದ ಬಣ್ಣ ಪೈಲ್ ಮಾಡತಕ್ಕಂತಕ್ಕೆ ಹೊರಟಿದ್ದೇವೆ. ಈ ರೀತಿಯ ಒಂದು ಅವರನ್ನ ಓಲೈಕೆ ಮಾಡಿ ಅದ್ಯಾರನ್ನೋ ಸಿಂಗಪುರ ಕಳಿಸ್ಬೇಕು, ಅದೆಲ್ಲೋ ಮಲೇಷಿಯಾ ಕಳಿಸ್ಬೇಕು, ಹೋಗದ ಅವರುಗಳು ಸಿಂಗಪುರ ಮಲೇಷಿಯಾಕ್ಕೆ ಹುಡುಗರು ಕಳ್ಸಕ್ಕಾಯ್ತದ ಏನೋ ಒಂದು ಸೈಟ್ ಕೊಡ್ತಾರಂತೆ ಅಂತೆಲ್ಲ ಹೇಳ್ಕೊಂಡು ಮೊನ್ನೆ ಈ ರೀತಿಯ ಏನು ಮುನ್ನಾರ ಹೊರಟಿದ್ದಾರೆ ಜೆ ಡಿ ಎಸ್ ನವರು. ನಾನು ಇಲ್ಲಿವರೆಗೆ ಒಂದು ಮುಖ ತೋರಿಸಿದ್ದೇನೆ, ಇನ್ನೊಂದು ಮುಖ ತೋರಿಸಿದ್ರೆ ಎಲ್ಲ ಎದುರ್ಕೊಂಡು ಪಲಾಯನವಾದ ಮಾಡಿಬಿಡ್ತಾರೆ ಅಂತ ಹೇಳ್ತಾರೆ. ಅವ್ರು ಬಂದಾಗ ಆ ತಾಯಿಗೆ ಕೇಳಿ ಅದೇನೋ ಇನ್ನೊಂದು ಮುಖ ತೋರಿಸ್ತೀನಿ ಅಂತ ಹೇಳಿದಲ್ಲ ತಾಯಿ, ದಯವಿಟ್ಟು ತೋರಿಸೋದು ಇನ್ನೊಂದು ಮುಖ ನಿಮ್ದು ಅಂತ ಕೇಳಿದ್ರು. ಮಂಡ್ಯದಲ್ಲಿ 200 ರೈತರು ಆತ್ಮಹತ್ಯೆ ಮಾಡಿಕೊಂಡಾಗ ನಿಮ್ಮ ಬೆಂಬಲಕ್ಕೆ ಯಾರು ಬಂದ್ರು ಅಂತ ಯೋಚಿಸಿ ನೋಡಿ. ನಿಮಗೆ ಕುಮಾರಣ್ಣ ಬೇಕು ಅವರು ಬೇಕು ಅಂತ ತೀರ್ಮಾನಿಸಿ ಅಂತ ಎಮೋಷನಲ್ ಬ್ಲಾಕ್ ಮೇಲ್ ಮಾಡಿದ್ರ ಗೊತ್ತಿಲ್ಲ. ಆದ್ರೆ ಮಗನ ಪರವಾಗಿ ಮಂಡ್ಯ ಅಖಾಡದಲ್ಲಿ ಪ್ರಚಾರಕ್ಕೆ ಇಳಿದಿರೋ ಸಿಎಂ ಕುಮಾರಸ್ವಾಮಿಗಂತೂ ಇದೊಂದು ಪ್ರತಿಷ್ಠೆಯ ವಿಷಯವಾಗಿದೆ. ಬಿಜೆಪಿ ಪಕ್ಷದ ಬೆಂಬಲ ಪಡ್ಕೊಂಡು ಬಂದು ಚುನಾವಣೆಯಲ್ಲಿ ವೋಟ್ ಕೇಳಕ್ ಬಂದವರು, ಇವತ್ತು ನನ್ನ ರೈತರು 200ಕ್ಕೂ ಹೆಚ್ಚು ರೈತರು ಆತ್ಮಹತ್ಯೆ ಮಾಡ್ಕೊಂಡಾಗ ಯಾರು ಬಂದು ನಿಮ್ಮ ಮನೆ ಬಾಗಿಲಿಗೆ ಬಂದರು? ನನ್ನ ಕೈಲಾದ ಮಟ್ಟಿಗೆ ನೆರವು ಕೊಟ್ಟಂತ ನಿಮ್ಮ ಮನೆಯ ಮಗನಾಗಿರ್ತಕ್ಕಂಥ ಕುಮಾರಣ್ಣ ಬೇಕು ನಿಮಗೆ? ಯಾರು ಬೇಕು ತೀರ್ಮಾನ ಮಾಡಿ. ಇನ್ನು ಇತ್ತೀಚೆಗೆ ಜೆಡಿಎಸ್ ಎಂಎಲ್ಸಿ ಸಂದೇಶ್ ನಾಗರಾಜ್ ಅವರು ಸುಮಲತಾಗೆ ಬಹಿರಂಗವಾಗಿ ಬೆಂಬಲ ಕೊಡೋದಕ್ಕೆ ನಿರ್ಧರಿಸಿದ್ರು. ಸಂದೇಶ್ ನಾಗರಾಜ್ ಅವರು ಅಂಬಿಯ ಪರಮಾಪ್ತರು. ಇದು ಕೂಡ ಸಿಎಂಗೆ ಈಗ ಸಿಟ್ಟು ತರಿಸಿದೆ. ನಮ್ಮಿಂದ ರಾಜಕೀಯ ಜನ್ಮ ಪಡೆದವರು ನಮ್ಮ ವಿರುದ್ಧವೇ ತಂತ್ರ ನಡೆಸಿದ್ದಾರೆ. ಈ ಮೂಲಕ ಸುಮಲತಾ ಹೊಸ ಗೇಮ್ ಪ್ಲಾನ್ ಮಾಡಿದ್ದಾರೆ. ಮಂಡ್ಯ ಬಜೆಟ್ ಅಂತ ಕರೆದವರ ಜೊತೆಯೇ ಸೇರ್ಕೊಂಡಿದ್ದಾರೆ ಅಂತ ಸುಮಲತಾನ ಬಿಜೆಪಿ ಅಂತ ಬಿಂಬಿಸಲು ಮುಂದಾದ್ರು. ಸಂದೇಶ್ ನಾಗರಾಜ್ ಅವರು ಅವರು ಓಟ್ರು ಪಾಪ ನಮ್ಮಿಂದಲೇ ರಾಜಕೀಯವಾಗಿ ಜನ್ಮ ಪಡ್ಕೊಂಡಾರ ಅವರುಗಳು. ಒಂದು ಚುನಾವಣೆ ಗೆದ್ದಿರಲಿಲ್ಲ ಆ ಸಂದೇಶ್ ನಾಗರಾಜ್. ಚುನಾವಣೆ ನಡೆಸಿಕೊಟ್ಟು ಅವ್ರಿಗೆ ಎಂ ಎಲ್ ಸಿ ಮಾಡಿದ್ದಕ್ಕೆ ಇವತ್ತು ನಮಗೆ ಅವ್ರು ಕೊಡ್ತಾ ಇರ್ತಕ್ಕಂಥ ಪಡುವಳಿಯಲ್ಲಿ ಅರ್ಥ ಮಾಡ್ಕೋಬೇಕು. ಈ ಜಿಲ್ಲೆಯ ಜನ ನಮ್ಮನ್ನೇನು ಬೆಳೆಸಿದ್ದೀರಿ, ನಾವು ಯಾರಿಗೂ ಅನ್ಯಾಯ ಮಾಡಿಲ್ಲ. ಆ ಬಿಜೆಪಿ ನಾಯಕರ ಜೊತೆ ಸಂಬಂಧ ಬೆಳೆಸ್ಕೊಂಡು ಚುನಾವಣೆ ಮಂಡ್ಯ ಬಜೆಟ್ ಅಂತ ಹೇಳಿ ಭಾಷಣ ಮಾಡಿದ್ರು. ಈ ಕುಮಾರಸ್ವಾಮಿ ಮಂಡ್ಯಗಷ್ಟೇ ಮುಖ್ಯಮಂತ್ರಿ, ಕರ್ನಾಟಕಕ್ಕೆ ಮುಖ್ಯಮಂತ್ರಿ ಇಲ್ಲ ಅಂತ ಹೇಳಿದಂತ ಬಿಜೆಪಿ ಪಕ್ಷದ ಬೆಂಬಲ ಪಡ್ಕೊಂಡು ಬಂದು ಚುನಾವಣೆಯಲ್ಲಿ ವೋಟ್ ಕೇಳಕ್ ಬಂದವರು. ಇನ್ನು ಸಿಎಂ ಹೀಗೆ ಪ್ರಚಾರಕ್ಕೆ ಇಳಿಯುವ ಮುಂಚೆ ಖಾಸಗಿ ಹೋಟೆಲ್ನಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಪುಟ್ಟರಾಜು ನೇತೃತ್ವದಲ್ಲಿ ಗುಪ್ತಗುಪ್ತಾಗಿ ಸರಣಿ ಸಭೆಗಳನ್ನು ನಡೆಸಿದ್ರು. ಮಗನ ಗೆಲುವಿಗಾಗಿ ಒಂದಷ್ಟು ರಣತಂತ್ರಗಳ ಬಗ್ಗೆ ಚರ್ಚೆ ನಡೆಸಿದ್ರು. ಇದೇ ವೇಳೆ ಕೌನ್ಸಿಲರ್ ಮಂಜು ಮನೆಗೆ ಭೇಟಿ ಕೊಟ್ಟು ಮಾತುಕತೆ ನಡೆಸಿದ್ರು. ಇನ್ನು ಮೋದಿ ಯಾವಾಗ ಮೈಸೂರಿಗೆ ಬಂದು ಸುಮಲತಾನ ಬೆಂಬಲಿಸಿದ್ರು ಆಗಿನಿಂದಲೂ ಸುಮಕ್ಕ ಬಿಜೆಪಿ ಅನ್ನೋ ಥರ ಬಿಂಬಿತವಾಗ್ತಿದೆ. ಇದು ಎಲ್ಲಿ ತಮ್ಮ ಗೆಲುವಿಗೆ ಮುಳುವಾಗುತ್ತೆ ಅಂತ ಇತ್ತ ಸುಮಲತಾ ಕೂಡ ತಾವು ಕಾಂಗ್ರೆಸ್ಸು ಅಲ್ಲ ಬಿಜೆಪಿನೂ ಅಲ್ಲ, ಗೆದ್ದ ಮೇಲೆ ಯಾವ ಪಕ್ಷನೂ ಸೇರೋ ಹಾಗಿಲ್ಲ ಅಂತ ಬಿಡಿಸಿ ಹೇಳೋಕೆ ಶುರು ಮಾಡಿದ್ದಾರೆ. ಬಹುಶಃ ಒಂದು ವಿಷಯ ಅವ್ರಿಗೆ ಗೊತ್ತಿಲ್ವೇನೋ, ನಮ್ಮ ಸಂವಿಧಾನ ಇದೆ ಏನಿದೆ ಅದರಲ್ಲಿ ಒಂದು ಒಂದು ಕಾನೂನು ಒಂದು ನಿಯಮ ಇದೆ. ಇಂಡಿಪೆಂಡೆಂಟಾಗಿ ಗೆದ್ದವರು ಇಂಡಿಪೆಂಡೆಂಟಾಗಿ ಗೆದ್ದ ಮೇಲೆ ಯಾವುದೊಂದು ಪಾರ್ಟಿ ಸೇರೋ ಒಂದು ಪ್ರಾವಿಷನ್ ಇಲ್ಲ. 10A citation 10A ಅಂತ ಇರುತ್ತೆ, ಅದನ್ನು ನೀವು ಆನ್ಲೈನ್ ಗೂಗಲ್ ಮಾಡಿ ನೋಡ್ಬೋದು. ಅದನ್ನು ಬೇಕಾದರೆ ನಾನು ಅವ್ರಿಗೆ ಇದನ್ನು ತೋರಿಸ್ಬಿಟ್ಟು ಅವ್ರಿಗೆ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ ಮುಂದೆ ನಾನು ಮೀಟ್ ಮಾಡಿದಾಗ ಲೀಡರ್ಸ್ನ. ಯಾವುದೇ ಒಂದು ಇಂಡಿಪೆಂಡೆಂಟ್ಗೆ ರಾಜ್ಯದ ಮಟ್ಟದಲ್ಲಾಗಲಿ ರಾಷ್ಟ್ರದ ಮಟ್ಟದಲ್ಲಾಗಲಿ ಇಂಡಿಪೆಂಡೆಂಟಾಗಿ ಗೆದ್ದ ಮೇಲೆ ಔಟ್ಸೈಡ್ ಸಪೋರ್ಟ್ ಕೊಡ್ಬೋದು. ಈಗ ನನಗೆ ಅವರು ಔಟ್ಸೈಡ್ ಸಪೋರ್ಟ್ ಕೊಡ್ತಾ ಇದ್ದಾರೆ. ಹೀಗೆ ಸುಮಮ್ಮ ಯಾವಾಗ ಮತ್ತೆ ಸಮಸ್ಯೆಗೆ ಸಿಕ್ಕರೋ ಆಗ ಸುಮಮ್ಮನ ದೊಡ್ಡಮಗ ದಚ್ಚು ಫೀಲ್ಡ್ಗೆ ಇಳಿದವರೆ. ಇವತ್ತು ಇದೇ ಕಾರಣಕ್ಕೆ ಮುಸ್ಲಿಂ ಕೇರಿಯಲ್ಲಿ ಪ್ರಚಾರ ನಡೆಸಿ ಅಮ್ಮನ ಬಗ್ಗೆ ತಪ್ಪು ತಿಳ್ಕೋಬೇಡಿ, ಊಹಾಪೋಹಗಳಿಗೆ ಕಿವಿ ಕೊಡಬೇಡಿ, ಅಮ್ಮ ಯಾವ ಪಕ್ಷಕ್ಕೂ ಹೋಗಲ್ಲ, ಅವರು ನಿಮ್ಮ ಅಭ್ಯರ್ಥಿ, ಅಮ್ಮನಿಗೆ ಮತ ಕೊಡಿ ಅಂತ ಮುಸ್ಲಿಂ ಬಾಂಧವರಲ್ಲಿ ಮತಯಾಚಿಸಿದ್ದಾರೆ. ಮೋದಿ ಸುಮಲತಾನ ಬೆಂಬಲಿಸಿದ್ದೇ ಬಂತು ನೋಡಿ, ಸುಮಕ್ಕ ಬಿಜೆಪಿ ಅನ್ನೋಕೆ ಶುರುವಾಗಿದ್ದಾರೆ ಕೆಲವರು. ಸಿಎಂ ಅಂತೂ ಮಂಡ್ಯ ಬಜೆಟ್ ಅಂತ ಜರದ ಬಿಜೆಪಿ ಅವರ ಜೊತೆಗೆ ಸುಮಲತಾ ಸೇರ್ಕೊಂಡಿದ್ದಾರೆ ಅಂತ ಗರಂ ಆಗವ್ರೆ, ಇದನ್ನೇ ತಮ್ಮ ಪ್ರಚಾರಕ್ಕೂ ಬಳಸ್ಕೊಳ್ತಾವ್ರೆ. ಆದ್ರೆ ಮೋದಿ ಬೆಂಬಲದಿಂದ ಸುಮಕ್ಕಾಗಿ ಆದ ಡ್ಯಾಮೇಜ್ ತಪ್ಪಿಸೋಕೆ ದಚ್ಚು ಗುರುವಾರ ಮುಸ್ಲಿಂ ಕೇರಿಗಿಳಿದ್ರು. ಸಲಾಂ ಅಲೈಕುಂ ಅಂತ ಮಾತು ಶುರು ಮಾಡಿದವ್ರೆ ಸುಮಮ್ಮ ಬಿಜೆಪಿಗೂ ಹೋಗಲ್ಲ ಕಾಂಗ್ರೆಸ್ಗೂ ಹೋಗಲ್ಲ, ಊಹಾಪೋಹಕ್ಕೆಲ್ಲ ಕಿವಿ ಕೊಡಬೇಡಿ ಅಂತ ರಿಕ್ವೆಸ್ಟ್ ಮಾಡಿದ್ರು. ಮೋದಿ ಬೆಂಬಲದಿಂದ ಆದ ಡ್ಯಾಮೇಜ್ ಕಂಟ್ರೋಲ್ಗೆ ಇಳಿದ ಡಿಬೋಸ್, ಮುಸ್ಲಿಂ ಕೇರಿಯಲ್ಲಿ ಪ್ರಚಾರಕ್ಕಿಳಿದ ದಚ್ಚುನಿಂದ ಸಲಾಂ ಅಲೈಕುಂ. ಅಮ್ಮನ ಪರವಾಗಿ ಸತತವಾಗಿ ಪ್ರಚಾರಕ್ಕಿಳಿದಿರೋ ದರ್ಶನ್ ಗುರುವಾರ KR ನಗರ ಟೌನ್ನಿಂದ ರೋಡ್ ಶೋವನ್ನು ಆರಂಭ ಮಾಡಿದ್ರು.
ದರ್ಶನ್ ನೋಡ್ಲಿಕ್ಕೆ ಅಂತಾನೆ ನೆರೆದಿದ್ದ ಕಾಲೇಜು ವಿದ್ಯಾರ್ಥಿಗಳಲ್ಲಿ ಸುಮಲತಾಗೆ ಓಟ್ ಹಾಕುವಂತೆ ದರ್ಶನ್ ಮನವಿ ಮಾಡಿಕೊಂಡ್ರು. ನಂತರ ಕೆಆರ್ ನಗರದಲ್ಲಿ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಪ್ರಚಾರಕ್ಕಿಳಿದ ದರ್ಶನ್ ಇಂದು ಸುಮಮ್ಮಗೆ ಮೋದಿಯ ಬೆಂಬಲದಿಂದಾಗಿರೋ ಡ್ಯಾಮೇಜ್ ಕಂಟ್ರೋಲ್ಗೆ ಮುಂದಾದ್ರು. ಇದುವರ ಹುಲಿ ಬೆಕ್ಕು ಕತೆ ಹೇಳಿ ಬೆಕ್ಕಿಗೆ ಮತದಾರರನ್ನ ಹೋಲಿಸಿದ್ದ ದಚ್ಚು ಗುರುವಾರ ಅಂಬಿಯನ್ನ ಹುಲಿಗೋಲಿಸಿದ್ರು. ಅಂಬರೀಷ್ ಹುಲಿ ತರ ಬದುಕಿದ್ದವರು, ತಾವು ಮಾಡಿದ ಕೆಲಸದ ಬಗ್ಗೆ ಎಲ್ಲೂ ಹೇಳ್ಕೊಂಡವರಲ್ಲ. ಈಗ ಅಮ್ಮ ಕೂಡ ಅಪ್ಪಾಜಿ ಹಾದಿಯಲ್ಲಿ ಸಾಗಿದ್ದಾರೆ. ಇದೊಂದು ಬಾರಿ ಅವಕಾಶ ಕೊಡಿ, 5 ವರ್ಷ ಅಷ್ಟೇ, ನಿಮಗೆ ಎಲ್ಲ ಗೊತ್ತಾಗುತ್ತೆ. ಇದೊಂದು ಬಾರಿ ಅಮ್ಮಂಗೆ ಓಟು ಮಾಡಿ ಅಂತ ಸುಮಲತಾ ಅವರ ಚಿಹ್ನೆ ಮತ್ತು ಕ್ರಮ ಸಂಖ್ಯೆಯನ್ನ ಪ್ರಚಾರ ಮಾಡಿದ್ರು. ಇದೇ 18ನೇ ತಾರೀಕು ಬರ್ತಿರೋ ಲೋಕಸಭಾ ಚುನಾವಣೆಯಲ್ಲಿ ಸ್ವತಂತ್ರ ಅಭ್ಯರ್ಥಿಯಾಗಿ ಸುಮಮ್ಮ ನಿಂತಿದ್ದಾರೆ. ಅವರ ಕ್ರಮ ಸಂಖ್ಯೆ ಬಂದು 20. ಸುಮಲತಾ ಅಂಬರೀಷ್ ಬೆಳೆ ಊತ್ತಿರೋ ಚಿಹ್ನೆ. ದಯವಿಟ್ಟು ಇದಕ್ಕೆ ಮತ ಹಾಕಿ ನಿಮ್ ಸೇವೆ ಮಾಡೋ ಒಂದು ಅವಕಾಶ ಮಾಡ್ಕೊಳ್ಳಿ ಅಂತ ಎಲ್ಲರೂ ತಲೆಬಾಗಿ ಬೇಡ್ಕೊಳ್ತೀನಿ. ಧನ್ಯವಾದ. ಸುಮಮ್ಮ ಬಿಜೆಪಿಗೂ ಹೋಗಲ್ಲ, ಕಾಂಗ್ರೆಸ್ಗೂ ಹೋಗಲ್ಲ. ದಾಸ ರಿಕ್ವೆಸ್ಟ್, ಅವರಿವರ ಮಾತಿಗೆ ಕಿವಿಗೊಡಬೇಡಿ, ಅಮ್ಮನಿಗೆ ವೋಟ್ ದೇದು ಬಾಯ್. ಗುರುವಾರ ಮುಸ್ಲಿಂ ಕೇರಿಯಲ್ಲಿ ಪ್ರಚಾರಕ್ಕಿಳಿದ್ದ ದಚ್ಚು ಸುಮಮ್ಮನ ಪರವಾಗಿ ಕ್ಯಾಂಪೇನ್ ಮಾಡಿದ್ರು. ಉರ್ದುವಿನಲ್ಲೇ ಮಾತು ಆರಂಭ ಮಾಡಿದ ದಾಸ, ಅಮ್ಮ ಬಿಜೆಪಿಗೂ ಹೋಗಲ್ಲ, ಕಾಂಗ್ರೆಸ್ಗೂ ಹೋಗಲ್ಲ, ಊಹಾಪೋಹಗಳಿಗೆಲ್ಲ ಕಿವಿ ಕೊಡಬೇಡಿ, ನಿಮ್ಮನ್ನೇ ನಂಬಂದು ಇಲ್ಲಿ ಚುನಾವಣೆಗೆ ಸ್ಪರ್ಧೆ ಮಾಡಿದ್ದಾರೆ. ಯಾರೋ ಏನೋ ಹೇಳ್ತಾರೆ ಅಂತ ಹಿಂದೆ ಸರಿಬೇಡಿ, ನೀವೆಲ್ಲರೂ ಸುಮಮ್ಮನಿಗೆ ಮತ ಹಾಕಿ ಅಂತ ಕನ್ನಡ ಮತ್ತು ಉರ್ದುವಿನಲ್ಲೇ ರಿಕ್ವೆಸ್ಟ್ ಮಾಡಿದ್ರು ದಾಸ. ಕ್ರಮ ಸಂಖ್ಯೆ 20, ಸುಮಲತಾ ಅಂಬರೀಷ್ ಕಳೆ ಉತ್ತರ ಚಿಹ್ನೆ. ಆಶೀರ್ವಾದ, ನಿಮ್ ಸೇವೆ ಮಾಡೋ ಅವಕಾಶ ಅವರು ಮಾಡ್ಕೊಡಿ ಅಂತ ಎಲ್ಲರಿಗೂ ತಲೆಬಾಗಿ ಬೇಡ್ಕೊಂಡಾಗ. ಸಲ್ಮಾನ್ ದೋಸ್ತ ಹೆಸರು ಸತ್ಯ. ಅಸಲಾಂ ಅಲೈಕುಂ. ಅತೀಸ್ 18 ಲೋಕಸಭಾ ಚುನಾವಣೆ ಇದೇ ವೇಳೆ ಮುಸ್ಲಿಂ ಅಭಿಮಾನಿ ಮುನ್ನಾ ಮನೆಗೋಗಿ ಜ್ಯೂಸ್ ಕುಡಿದ್ರು ದಚ್ಚು. ಹಾಗೆ ಕೆಆರ್ ನಗರದ ಸ್ಥಳೀಯ ಕಾಂಗ್ರೆಸ್ ಮುಖಂಡ ಸೀಮೆಎಣ್ಣೆ ಮಹೇಶ್ ಮನೆಗೂ ಹೋಗಿ ಮತಯಾಚನೆ ಮಾಡಿದ ದಚ್ಚು ಅಲ್ಲೂ ಕೂಡ ಜ್ಯೂಸ್ ಕುಡಿದು ಅಮ್ಮನಿಗೆ ಬೆಂಬಲ ಕೊಡುವಂತೆ ಮನವಿ ಮಾಡಿಕೊಂಡ್ರು. ಮುಸ್ಲಿಂ ಕ್ಷೇತ್ರ ಗಂಜಾಬ್ನಲ್ಲಿ ಸುಮಲತಾ ಮತಬೇಟೆ. ಮನವೊಲಿಕೆಗೆ ಕೈ ಮುಗಿದ್ರು ಟಿಪ್ಪು ಸಮಾಧಿಗೆ. ಬುಧವಾರ ಅಷ್ಟೇ ಸುಮಕ್ಕ, ಬಿಜೆಪಿಗೆ ನಾವ್ ಯಾರು ಓಟ್ ಹಾಕಲ್ಲ ಅಂತ ಕೆಲ ಮುಸ್ಲಿಂ ಬಾಂಧವರು ಸಿಡಿದ್ರು. ಮೋದಿ ಅವರಿಗೆ ಬೆಂಬಲ ಕೊಟ್ಟ ಮೇಲೆ ಅವರು ಬಿಜೆಪಿ ಅಂತಾಯ್ತಲ್ಲ, ಮತ್ಯಾಕ್ ಸುಮಕ್ಕಂಗ್ ಓಟು, ನಿಖಿಲ್ನ ಗೆಲ್ಲಿಸ್ತೀವಿ ಅಂದಿದ್ರು. ಇದು ಸುಮಕ್ಕಂಗೆ ಸ್ವಲ್ಪ ಮಟ್ಟಿಗೆ ಡ್ಯಾಮೇಜ್ ಆಗಿತ್ತು. ಹಾಗಾಗಿ ಇವತ್ತು ಸುಮಲತಾ ನೇರ ಮುಸ್ಲಿಂ ಬಾಂಧವರೇ ಹೆಚ್ಚಾಗಿ ಇರೋ ಶ್ರೀರಂಗಪಟ್ಟಣದ ಗಂಜಾಬ್ನಲ್ಲಿ ಪ್ರಚಾರವನ್ನ ಹಮ್ಮಿಕೊಂಡು ಮತಯಾಚನೆ ಮಾಡಿದ್ರು. ಗಂಜಾಬ್ನಲ್ಲಿ ದರ್ಗಾಗೆ ಭೇಟಿ ಕೊಟ್ಟ ಸುಮಲತಾ ತಾವ್ ಯಾರ ಪರನೂ ಇಲ್ಲ ಅನ್ನೋದನ್ನ ಸಾಬೀತು ಮಾಡೋದಕ್ಕೆ ಟಿಪ್ಪು ಸಮಾಧಿಗೆ ನಮಸ್ಕಾರ ಮಾಡಿದ್ರು. ಬಿಜೆಪಿ ಅವರಿಗೆ ಟಿಪ್ಪು ಅಂದ್ರೆ ಆಗಲ್ಲ, ಆದ್ರೆ ಸುಮಲತಾ ಮಾತ್ರ ಟಿಪ್ಪು ಮತ್ತವರ ತಂದೆ ತಾಯಿಗಳ ಸಮಾಧಿಗೆ ಕೈ ಮುಗಿದ್ರು. ಹಿಂದಿ ಭಾಷೆಯಲ್ಲೇ ಪ್ರಚಾರ ಮಾಡಿ ತಮ್ಮ ನಿಲುವನ್ನು ಸ್ಪಷ್ಟಪಡಿಸಿದ್ರು. ತಾವ್ ಗೆದ್ದ ಮೇಲೆ ಬಿಜೆಪಿ ಸೇರ್ತೀನಿ ಅನ್ನೋ ಆತಂಕ ಬೇಡ ಅಂತ ಮನವೊಲಿಸಿದ್ರು. ಆಪ್ಕಾ ಸಾಥ್ ನಹೀ ಛೋಡೇಗೆ, ಉನ್ಹೀ ಕಾ ಕಾಮ್ ಮೈ ಕರ್ನಾ ಚಾಹತಿ, ಉನ್ಹೀ ಕೆ ರಸ್ತೆ ಮೇ ಮೈ ಚಲನಾ ಚಾಹತಿ ಹೂಂ, ಆಪ್ ಹಮಾರೇ ಊಪರ್ ಭರೋಸಾ ಕರೋ, ಹಮಾರೇ ಊಪರ್ ಭರೋಸಾ ಕರೋ ಔರ್ ಸಬ್ಕೆ ಲಿಯೇ ಭಲಾಯಿ ಹೋಗಾ ಯೇ, ಮೈ ಆಪ್ಸೆ ಮೈ ಯೇ ವಾದಾ ಕರ್ ರಹೀ ಹೂಂ, ಆಪ್ಕಾ ಛೋಡ್ ಕೆ ಆಪ್ಸೆ ಪೂಛೆ ಬಿನಾ ಮೈ ಏಕ್ ಕದಮ್ ಭೀ ನಹೀ ಉಠಾತಿ. ಸುಮಲತಾ ಈಗ ಟಿಪ್ಪು ಸಮಾಧಿಗೆ ಕೈ ಮುಗ್ದವ್ರೆ. ಬಿಜೆಪಿ ಯಾರನ್ನ ದ್ವೇಷ ಮಾಡ್ತಿತ್ತೋ ಅವರ ಸಮಾಧಿಗೆ ಕೈ ಮುಗಿದು ತಾವು ಬಿಜೆಪಿ ಅಲ್ಲ ಅಂತ ಸಾಬೀತುಪಡಿಸಿದ್ದಾರೆ. ಹಾಗಾದ್ರೆ ಮುಸ್ಲಿಂ ಮತದಾರರೆಲ್ಲ ಸುಮಕ್ಕಗೆ ಜೈ ಎಂದು ಬಿಡ್ತಾರಾ? ಇತ್ತ JDS ಹುಡುಗರೇ ಸುಮಕ್ಕನ ಕಡೆ ವಾಲ್ತಿರೋದ್ರಿಂದ ನಿಖಿಲ್ಗೆ ಸೋಲಾಗಿ ಬಿಡುತ್ತಾ? ಹೇಗಿದೆ ಮಂಡ್ಯ ರಣಕಣ ನೋಡೋಣ ಬನ್ನಿ. ಮಂಡ್ಯದಲ್ಲಿ ಗೆಲ್ಲೋದು ಅಭಿವೃದ್ಧಿನ ಸ್ವಾಭಿಮಾನನ ಕೈ ಕಾರ್ಯಕರ್ತರ ಉಚ್ಚಾಟನೆ, ದಳವಾಯಿಗಳು ಸುಮಾ ಕಡೆ, ಯಾರಿಗೆ ಗೆಲುವಿನ ಸೋಪಾನ? ಸದ್ಯ ಮಂಡ್ಯದಲ್ಲಿ ಅಭಿವೃದ್ಧಿ ವರ್ಸಸ್ ಸ್ವಾಭಿಮಾನ ನಡುವಿನ ಯುದ್ಧ ಜೋರಾಗಿದೆ. ಇತ್ತ ಕುಮಾರಸ್ವಾಮಿ ಅಭಿವೃದ್ಧಿ ಮಂತ್ರ ಜಪಿಸಿದರೆ ಅತ್ತ ಸುಮಲತಾ ಸ್ವಾಭಿಮಾನದ ಜಪ ಮಾಡ್ತಿದ್ದಾರೆ.
ಹೀಗೆ ಮಂಡ್ಯ ರಣಕಣ ಹೊತ್ತೊರಿಯುವಾಗಲೇ ಇತ್ತ ಜೆಡಿಎಸ್ ಎಂಎಲ್ಸಿ ಸಂದೇಶ್ ನಾಗರಾಜ್ ಓಪನ್ ಆಗಿ ಸುಮಲತಾಗೆ ಬಹಿರಂಗ ಬೆಂಬಲ ಘೋಷಿಸಿದ್ದಾರೆ. ಹೀಗೆ ಸಂದೇಶ್ ನಾಗರಾಜ್ ಅವರೇ ಸುಮಲತಾಗೆ ಬೆಂಬಲ ನೀಡಿ ಹೊರ ಬರ್ತಿದ್ದ ಹಾಗೆ ಜೆಡಿಎಸ್ನ ಯುವ ಮುಖಂಡ ಒಬ್ಬ ಜೆಡಿಎಸ್ಗೆ ಗುಡ್ ಬೈ ಹೇಳಿ ಸುಮಲತಾ ಬೆನ್ನಿಗೆ ನಿಂತಿದ್ದಾನೆ. ಜೆಡಿಎಸ್ ಜಿಲ್ಲಾ ಯುವ ಘಟಕದ ಸಂಘಟನಾ ಕಾರ್ಯದರ್ಶಿ ಕೆಎನ್ ಅರುಣ್ ಕುಮಾರ್ ತನ್ನ ನೇಮಕಾತಿ ಪತ್ರವನ್ನು ಹರಿದು ಹಾಕಿ ಆಕ್ರೋಶ ವ್ಯಕ್ತಪಡಿಸಿದ್ದಾನೆ. ತನ್ನ ಬೆಂಬಲಿಗರ ಪಡೆಯನ್ನು ಕಟ್ಟಿಕೊಂಡು ಸುಮಲತಾಗೆ ಬೆಂಬಲ ಘೋಷಿಸಿದ್ದಾನೆ. ಮಂಡ್ಯ ಜಿಲ್ಲೆ ಜೆಡಿಎಸ್ ಸಂಘಟನಾ ಕಾರ್ಯದರ್ಶಿಗೆ ನಾನು ರಾಜೀನಾಮೆ ಕೊಟ್ಟಿದ್ದೇನೆ. ಒಂದು ಹೆಣ್ಣಿನ ಬಗ್ಗೆ ಸುಮಲತಾ ಅಂಬರೀಶ್ ಅವರ ಬಗ್ಗೆ ಕೆಟ್ಟದಾಗ ಮಾತನಾಡಲಿಕ್ಕೆ ನಾನು ಹೊರದಾಗ್ತಾ ಇದ್ದೇನೆ. ಇನ್ನು ಇತ್ತ ಕಾಂಗ್ರೆಸ್ನಲ್ಲಿ ಕೈ ಕಾರ್ಯಕರ್ತರ ನಿಲುವಿನಿಂದಾಗಿ ಇರುಸುಮುರುಸುಗೊಂಡಿರುವ ಕೆಪಿಸಿಸಿ ಕೂಡ 7 ಜಿಲ್ಲಾ ಕೈ ಮುಖಂಡರನ್ನ ಉಚ್ಚಾಟನೆ ಮಾಡಿದೆ. ಆದರೆ ಯಾವುದಕ್ಕೂ ಜಗ್ಗದ ಕೈ ಕಾರ್ಯಕರ್ತರು ಕಿತ್ತಾಕದ್ರೆ ಕಿತ್ತಾಕೊಳ್ಳಿ ಅಂತ ಸುಮಲತಾ ಬೆನ್ನಿಗೆ ನಿಂತು ಅದ್ಧೂರಿ ಪ್ರಚಾರ ಮಾಡುತ್ತಿದ್ದಾರೆ. ಹೋದಲ್ಲೆಲ್ಲ ಮಂಡ್ಯ ಜನರಲ್ಲಿ ಸ್ವಾಭಿಮಾನ ಕೆರಳಿಸಿ ಸುಮಲತಾಗೆ ಓಟು ನೀಡುವಂತೆ ಮನವಿ ಮಾಡಿದ್ದಾರೆ. ಕಮ್ಮಿ ಏನೂ ಇಲ್ಲ ನಿಖಿಲ್ ಪ್ರಚಾರ. ಹೋದಲ್ಲೆಲ್ಲ ನಿಖಿಲ್ಗೂ ಸಿಗುತ್ತಿದೆ ಅದ್ಧೂರಿ ಸ್ವಾಗತ. ಹಾಗಂತ ನಿಖಿಲ್ ಜೋಶ್ ಕಡಿಮೆ ಅಂತನೂ ಅಲ್ಲ, ನಿಖಿಲ್ ಪ್ರಚಾರ ಕೂಡ ಮಂಡ್ಯದಲ್ಲಿ ಅದ್ಧೂರಿಯಾಗಿ ನಡೀತಿದೆ. ಹೋದಲ್ಲೆಲ್ಲ ಯುವರಾಜನಿಗೆ ಭರ್ಜರಿ ಸ್ವಾಗತ. ಎಷ್ಟೇ ಆದರೂ ಸಿಎಂ ಮಗ ಬೇರೆ, ಬೃಹತ್ ಸೇಬಿನ ಹಾರ ಹಾಕಿ ಪಟಾಕಿ ಸಿಡಿಸಿ ಸಂಭ್ರಮಿಸುತ್ತಿದ್ದಾರೆ. ಇನ್ನು ನಿಖಿಲ್ಗೆ ರಾಜಕೀಯ ಹೊಸತೆ ಆದರೂ ಅಪ್ಪ ಮಾಡಿದ ಅಭಿವೃದ್ಧಿ ಕೆಲಸಗಳನ್ನೇ ನೆಚ್ಚಿಕೊಂಡು ಅದನ್ನೇ ಪ್ರಚಾರ ಮಾಡಿ ಮತಯಾಚನೆಯಲ್ಲಿ ತೊಡಗಿದ್ದಾರೆ. ಇನ್ನು ನಿಖಿಲ್ ಪರವಾಗಿ ಸಿಎಂ ಕೂಡ ಕಾಲಿಗೆ ಚಕ್ರ ಕಟ್ಕೊಂಡು ಮಂಡ್ಯದಾದ್ಯಂತ ಪ್ರಚಾರದಲ್ಲಿ ತೊಡಗಿದ್ದಾರೆ. ಏನೇ ಆದರೂ ಮಂಡ್ಯ ಜೆಡಿಎಸ್ನ ಭದ್ರಕೋಟೆ, ಸಚಿವರು ಶಾಸಕರು ಎಲ್ಲ ಮಂಡ್ಯದವರೇ ಆಗಿದ್ದು ನಿಖಿಲ್ ಗೆಲ್ಲಿಸಿಕೊಳ್ಳೋ ಜವಾಬ್ದಾರಿ ಮಂಡ್ಯದ ಪ್ರತಿ ಜೆಡಿಎಸ್ ಮುಖಂಡರ ಮೇಲಿದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಇದು ಪ್ರತಿಷ್ಠೆ ವಿಚಾರ ಬೇರೆ. ಹಾಗಾಗಿ ನಿಖಿಲ್ ಗೆಲುವಿಗಾಗಿ ಎಲ್ಲ ರೀತಿಯ ರಣತಂತ್ರಗಳು ಕತ್ತಲ ರಾತ್ರಿಯಲ್ಲಿ ಸಿದ್ಧಗೊಳ್ಳುತ್ತಿದೆ. ಇನ್ನೈದೇ 5 ದಿನ ಮಾತ್ರ ಆಟ. ಯಾರಿಗೆ ಒಲಿಯುತ್ತೋ ಗೊತ್ತಿಲ್ಲ ಗೆಲುವಿನ ಪಟ್ಟ. ಹೌದು, ಮಂಡ್ಯ ಅಖಾಡ ದಿನೇ ದಿನೇ ಬಿಸಿಯನ್ನ ಹೆಚ್ಚಿಗೆ ಮಾಡುತ್ತಾ ಹೋಗ್ತಿದೆ. ಸುಮಕ್ಕನ ಜೋಡೆತ್ತುಗಳ ಪ್ರಚಾರ, ದಳಪತಿಗಳ ವಾಗ್ದಾಳಿಯಿಂದಾಗಿ ಮಂಡ್ಯ ಕುದಿಯುತ್ತಿರುವ ಜ್ವಾಲಾಮುಖಿಯಾಗಿದೆ. ಯಾರು ಹೇಗೆ ಸ್ಫೋಟಗೊಳ್ತಾರೆ ಅನ್ನೋದನ್ನ ಊಹೆ ಕೂಡ ಮಾಡಿಕೊಳ್ಳೋಕ್ಕಾಗಲ್ಲ. ಸುಮಕ್ಕನಿಗೆ ಸೋಲು ಪಕ್ಕಾ ಅಂತಲೇ ನಿರಂತರವಾಗಿ ವಾಗ್ದಾಳಿಗಳನ್ನು ಮಾಡ್ತಾ ಬಂದಿರುವ ದಳಪತಿಗಳಿಗೆ ಗೆಲುವು ಪಕ್ಕಾ ಅಂತನೂ ನಿಖರವಾಗಿ ಹೇಳೋಕ್ಕಾಗ್ತಿಲ್ಲ. ಯಾಕಂದರೆ ಮತದಾರನ ಅಂತರಾಳ ಏನಿದೆ ಅನ್ನೋದನ್ನು ತಿಳಿಯೋದು ಫಲಿತಾಂಶದಲ್ಲಿ ಮಾತ್ರ. ಈ ಫಲಿತಾಂಶಕ್ಕೆ ಇನ್ನೂ 1.5 ಕಾಯಬೇಕಿದೆ. ಒಟ್ಟಿನಲ್ಲಿ ರಣರಣ ಮಂಡ್ಯದಲ್ಲಿ ಅಧಿಪತಿ ಯಾರಾಗಲಿದ್ದಾರೆ ಅನ್ನೋ ಕುತೂಹಲ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಿದೆ. ವೈರಿಗಳ ಮಾತಿನ ಬಾಣಕ್ಕಿಂತಲೂ ಮತದಾರನ ಅಂತರಾಳ ಏನು ಅನ್ನೋದ್ರ ತುಡಿತವೇ ಹೆಚ್ಚಾಗ್ತಿದೆ. ಮೊದಲೇ ಹೇಳಿದ ಹಾಗೆ ಇದಕ್ಕೆಲ್ಲ ಏನಿಲ್ಲ ಅಂದ್ರೂ 1.5 ಕಾಲ ಕಾಯಬೇಕಿದೆ. ಇದು ಈ ಹೊತ್ತಿನ ಸ್ಪೆಷಲ್ 10 ಪಿಲ್ಲಿ ನ್ಯೂಸ್ ಅಂದ್ರೆ ಪಬ್ಲಿಕ್ ಟಿವಿ.